ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಗಂಟಲ್ ಮ್ಯಾನ್. ನೀನೇನು ಕೆಲಸ ಮಾಡ್ತೀಯ ಅಂತ ಪೊಲೀಸರು ಕೇಳಿದ ಪ್ರಶ್ನೆಗೆ ಬಿಬ್ಬಿ ಬಿಬ್ಬಿ ಬಿ ಅಂತ ಬಿಕ್ಕಿಳ್ತಾ ಇರೋ ಇವನ ಹೆಸರು ರಮೇಶ್ ಗೌಡ. ಸ್ಪಷ್ಟವಾಗಿ ಕನ್ನಡ ಮಾತಾಡೋಕ್ಕೆ ಬರದ ಇವನು ಕನ್ನಡದ ರಕ್ಷಣೆ ಮಾಡ್ತಾನಂತೆ. ಹಾಗಂತ ಕನ್ನಡದ ಹೆಸರಲ್ಲಿ ಒಂದು ಸಂಘಟನೆ ಮಾಡಿಕೊಂಡಿದ್ದಾನೆ. ಬಾಯಿ ಬಿಟ್ಟರೆ ಹೊಲಸು ಪದಗಳನ್ನೇ ಬಳಸುವ ಇಂಥ ದಗಲ್ಬಾಜಿಗಳಿಂದ ಇವತ್ತು ಕರ್ನಾಟಕದ ಮಾನ 3 ಕಾಸಿಗೆ ಹರಾಜಾಗುವಂಥ ಪರಿಸ್ಥಿತಿ ಬಂದಿದೆ. ಭಗವಂತ ಬಾಯಿ ಕೊಟ್ಟ ನುಡಿಯೋ ಕಂತ, ಅದನ್ಯಾಕೆ ತೆರೆಯುವೆ ಬೈಯೋ ಕಂತ. ಇಂಥವರಿಂದ ಸರ್ವ ಜನಾಂಗದ ಶಾಂತಿಯ ತೋಟವಾದ ಕರುನಾಡಿನ ರಕ್ಷಣೆಯಾಗಬೇಕಾಗಿದೆ. ಇಂಥವರು ಪ್ರಾಮಾಣಿಕವಾಗಿ ನಾಡು ನುಡಿಯ ಬಗ್ಗೆ ಹೋರಾಟ ಮಾಡುವ ಹೋರಾಟಗಾರರ ಪಾಲಿನ ಕಪ್ಪು ಚುಕ್ಕೆ ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ. ಇಂಥ ಸೋಕಾಲ್ಡ್ ರಮೇಶ್ ಗೌಡ ಮೊನ್ನೆ ಯಾರೋ ಕುಡಿಸಿದ ಪುಕ್ಸಟ್ಟೆ ಕಂಟ್ರಿ ಸಾರಾಯಿನ ಕಂಠಪೂರ್ತಿ ಕುಡಿದು ರಾತ್ರಿ 11:30 ಸುಮಾರಿಗೆ ಹೋಟಲ್ಲೊಂದಕ್ಕೆ ಕಾಡು ಹಂದಿಯಂತೆ ನುಗ್ಗಿ ನನಗೆ ಬಿರಿಯಾನಿ ಕೊಡಿ ಅಂದಿದ್ದಾನೆ. ಹೋಟೆಲ್ನವರು, ಸರ್ ಹೋಟೆಲ್ ಕ್ಲೋಸ್ ಆಗಿದೆ, ಈಗ ಏನು ಇಲ್ಲ ಅಂದದ್ದೆ ತಡ. ದೆವ್ವ ಹೊಕ್ಕವರಂತೆ, ನಾನು ಕನ್ನಡ ಸೇನೆಯ ಅಂತಾರಾಷ್ಟ್ರೀಯ ಅಧ್ಯಕ್ಷ, ನನಗೆ ಊಟ ಕೊಡಲ್ಲ ಅಂತೀಯ ಅಂತ ವಿಕಾರವಾಗಿ ಅರುಚಾಡಿ ಕೌಂಟರ್ನಲ್ಲಿ ಅರಬ್ಬಿ ಭಾಷೆಯಲ್ಲಿದ್ದ ಖುರಾನಿನ ಧಾರ್ಮಿಕ ಫಲಕವನ್ನು ಕಿತ್ತೆಸೆಯಲು ಮುಂದಾಗಿದ್ದಾನೆ. ಯಾಕಪ್ಪ ಹೀಗೆ ಮಾಡ್ತೀಯಾ ಅಂತ ಕೇಳಿದ್ರೆ, ಅದು ಪಾಕಿಸ್ತಾನದ ಬೋರ್ಡೋ ಅಂತಾನೆ ಈ ಹೈವಾನ್. ಸಮಯಕ್ಕೆ ಸರಿಯಾಗಿ ಬಂದ ಪೊಲೀಸರು ಈತನನ್ನು ಗೌರವದಿಂದ ಸ್ಟೇಷನ್ನಿಗೆ ಕರೆದುಕೊಂಡು ಹೋಗಿ ಬಿರಿಯಾನಿ ಜೊತೆಗೆ ಕಬಾಬು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಈ ಘಟನೆಯಿಂದ ಕನ್ನಡದ ಪರ ಪ್ರಾಮಾಣಿಕವಾಗಿ ಹೋರಾಡುತ್ತಿರುವ ಪ್ರಜ್ಞಾವಂತ ಹೋರಾಟಗಾರರು ತಲೆ ತಗ್ಗಿಸುವಂತಾಗಿದೆ.